ಇಷ್ಟರಲ್ಲಿ ಯಾರು ಕಾರಿದು? ಇವ್ರು ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ದಾರೆ? ಯಾವುದಕ್ಕೂ ಇವ್ರನ್ನ ಫಾಲೋ ಮಾಡೋದೇ ಒಳ್ಳೇದು. ಇದು ಅಜ್ಜಪ್ಪನ ಅಮ್ಮನ ಸಮಾಧಿ ಅಲ್ವಾ? ಏನೇ ರೇಣುಕಾ, ಈ ಸರ್ವಮಂಗಳ ಅಂದ್ರೆ ಯಾರು ಅಂತ ನಿನಗೆ ಗೊತ್ತಿಲ್ವಾ? ಗೊತ್ತಿಲ್ವಾ? ಈ ಸರ್ವಮಂಗಳ ಯಾರು ಅಂತ ಈ ರೇಣುಕಾಗೆ ಗೊತ್ತಿಲ್ವಾ? ಗೊತ್ತಿಲ್ವಾ? ನಾನು ಎಲ್ಲರ ತರ ಒಂದು ಮುದ್ದಾದ ಮಗುಗೆ ಜನ್ಮ ಕೊಟ್ಟು ಆ ಮಗುಗೆ ಜೋಗಳ ಹಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಆಸೆನೆಲ್ಲ ನುಚ್ಚು ಮಾಡಿದ್ ಯಾರು? ನೀನು, ನಿನ್ನ ಮನೆಯವರು. ನನಗೆ ಮಗು ಆಗ್ದಿರೋ ಹಾಗೆ ಮಾಡಿ ಬಂಜೆಯನ್ನು ಪಟ್ಟ ಕಟ್ಟಿದ್ರು. ಆಗಿನ ಸರ್ವಮಂಗಳ ಈಗ ಸೌಂದರ್ಯ ಆಗಿ ನಿನ್ ಮುಂದೆ ನಿಂತಿದ್ದೀನಿ ನೋಡು. ಈ ಸೌಂದರ್ಯನೇ ಸರ್ವಮಂಗಳ, ಸರ್ವಮಂಗಳನೇ ಸೌಂದರ್ಯ. ನೀನು ನಿನ್ನ ಕುಟುಂಬದವ್ರು ಮಾಡಿರೋ ಮೋಸದಿಂದ ನನ್ನ ಜೀವನನೇ ಸರ್ವನಾಶನ ಆಗಿದೆ. ನೀನು ಮಾಡಿರೋ ಅನ್ಯಾಯದಿಂದ ನಾನು ನನ್ನ ಐಡೆಂಟಿಟಿನೇ ಚೇಂಜ್ ಮಾಡ್ಕೋಬೇಕಾಗಿ ಬಂತು. ಈ ಸೌಂದರ್ಯನೇ ದಾಳವಾಗಿಟ್ಕೊಂಡು ನಿನ್ನ ಮಗನ ಹೆಂಡತಿಯಾಗಿ ನಿನ್ನ ಮನೆ ಸೇರ್ಕೊಂಡಿದ್ದೀನಿ. ನಿನ್ನ ಗಂಡನಿಂದ ನನಗಾಗಿರೋ ಅನ್ಯಾಯಕ್ಕೆ ನಾನು ಸೇಡು ತೀರಿಸ್ಕೋತೀನಿ. ನಿನ್ನ ವಂಶ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು. ಆ ಉದ್ದೇಶ ಇಟ್ಕೊಂಡೆ ನಾನು ನಿನ್ನ ಮನೆ ಕಾಲಿಟ್ಟಿರೋದು. ಅಲ್ಲಿಂದ ಪಾಪ ಅನಾಥವಾಗಿದ್ದ ನಿನ್ನ ಮಗನಿಗೆ ತಾಯಿ ಸ್ಥಾನ ಕೊಟ್ಟಿದ್ದೀನಿ. ಇವತ್ತಿನವರೆಗೂ ಚಿರು ನನ್ನನ್ನ ತಾಯಿ ಅಂತಾನೆ ಅನ್ಕೊಂಡಿದ್ದಾನೆ. ನಿನ್ನ ವಂಶಕ್ಕೆ ನಿನ್ನ ಚಿರುನೇ ಕೊನೆ ಕೊಡಿ. ಇಷ್ಟು ದಿನ ಸೌಂದರ್ಯ ತರ ಮುಖವಾಡ ಹಾಕೊಂಡು ಹೇಗೆ ಒಳ್ಳೆಯವಳ ತರ ಬದುಕುದ್ನೋ ಇನ್ನು ಮುಂದೆನೋ ಹಾಗೆ ಬದುಕ್ತೀನಿ. ಯಾರಿಗೂ ನಾನು ಸರ್ವಮಂಗಳ ಅಂತ ಗೊತ್ತಾಗಕ್ಕೆ ಬಿಡಲ್ಲ. ಇನ್ನು ಯಾವತ್ತಿಗೂ ನಿನ್ನ ವಂಶ ಬೆಳೆಯೋದಕ್ಕೆ ನಾನು ಬಿಡಲ್ಲ ಬಿಡಲ್ಲ ಬಿಡಲ್ಲ. ಇಷ್ಟು ದಿನ ನನ್ನ ಬದುಕಿನ ರಹಸ್ಯ ಎಲ್ಲ ತುಂಬಿದ ಈ ಡೈರಿ ಇನ್ನು ಯಾರ ಕೈಗೂ ಸಿಗಬಾರ್ದು. ಯಾರಿಗೂ ಇದ್ರ ಬಗ್ಗೆ ಗೊತ್ತಾಗಬಾರ್ದು.
ಇರೋ ಈ ಬೆಂಕಿ ಮೇಲಾಣೆ ನಿನ್ನ ವಂಶನ ಸರ್ವ ನಾಶ ಮಾಡದೆ ಈ ಸೌಂದರ್ಯ ಸಾಯಲ್ಲ. ನಿಮ್ಮ ಮನೆ ಹಿರಿ ಸೊಸೆ ಅನ್ಸ್ಕೊಂಡಿರೋ ಸೌಂದರ್ಯ ನಿಮ್ಮ ಮನೆನೇ ನಾಶ ಮಾಡಕ್ ಹೊರಟಿದಾರಲ್ವ ಅತ್ತೆ. ಆದ್ರೆ ನಾನ್ ಮಾತ್ರ ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ. ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಆ ಸೌಂದರ್ಯ ಇಲ್ಲ ನಮ್ಮ ಮನೆನ ನಮ್ಮ ಕುಟುಂಬನ ನಾನು ಉಳಿಸ್ಕೊತೀನಿ. ಇದು ನಿಮ್ ಸೊಸೆ ಈ ದೀಪ ಮಾಡ್ತಿರೋ ಆಣೆ. ನಿನ್ನ ವಂಶನ ಸರ್ವ ನಾಶ ಮಾಡದೆ ಈ ಸೌಂದರ್ಯ ಸಾಯಲ್ಲ. ಈ ಡೈರಿನ ಸೌಂದರ್ಯ ಮದುವೆ ಮುಂಚೆ ಬರ್ತಿದ್ದಾರೆ ಅಂತಾಯಿತು. ಯಾಕಂದರೆ ಆಗ ಅವ್ರ ಹೆಸರು ಸರ್ವಮಂಗಳ. ಮದುವೆ ಆದಮೇಲೆ ತಾನೆ ಅವ್ರ ಹೆಸರನ್ನ ಸೌಂದರ್ಯಗೆ ಬದಲಾಯಿಸಿದ್ದು. ಮೊದಲು ಸೌಂದರ್ಯಗೆ ಮಕ್ಕಳಂದ್ರೆ ತುಂಬ ಪ್ರೀತಿ ಇತ್ತು ಅನಿಸುತ್ತೆ. ಅದಿಲ್ಲಿ ಬರ್ದಿರೋ ಸಾಲಿಂದನೇ ಗೊತ್ತಾಗ್ತಿದೆ. ತನಗೆ ಮಕ್ಕಳು ಆಗದೆ ಇರೋದಕ್ಕೆ ಮಾವನೇ ಕಾರಣ ಅನ್ನೋ ಉದ್ದೇಶದಿಂದ ಸೇಡ್ ತೀರ್ಸ್ಕೊಳಕ್ಕೆ ಬಂದಿದ್ದಾರೆ ಅಂತಾಯಿತು. ಆದರೆ ಹಸ್ಬೆಂಡ್ ಮೇಲಿರೋ ಪ್ರೀತಿ ನಿಜನಾ ಸುಳ್ಳ ಅಂತ ಗೊತ್ತಾಗ್ತಿಲ್ವಲ್ಲ. ನಿಜ.